ಬೆಳಗಾವಿಯ ಬಿಮ್ಸ್ ಆಸ್ಪತ್ರೆಯಲ್ಲಿ ನಡೆದಿರುವಂತಹ ಘಟನೆ ಇದು. ಸೋಂಕಿತ ಸಾವಾಗಿರೋದು. ಹೇಗೆ ಉಸಿರಾಟದ ಸಮಸ್ಯೆಯಿಂದ ಬಳಲ್ತಾ ಇದ್ದಂಥ ಸೋಂಕಿತ ಬಿಮ್ಸ್ಗೆ ಬರ್ತಾರೆ, ಬಿಮ್ಸ್ ಆಸ್ಪತ್ರೆಗೆ ಬರ್ತಾರೆ. ನಡೆದುಕೊಂಡೇ ಆಸ್ಪತ್ರೆಗೆ ಬಂದಿರ್ತಾರೆ. 20 ನಿಮಿಷಗಳ ಹಿಂದೆ ಅಷ್ಟೇ ಆಸ್ಪತ್ರೆಗೆ ಬಂದಂಥವರು ಹೆಣವಾಗಿ ಈಗ ವಾಪಸ್ ಹೋಗುವಂಥ ಪರಿಸ್ಥಿತಿ. ಕಾರಣ ನಿರ್ಲಕ್ಷ್ಯ ಮಾಡ್ಕೊಂಡಿರ್ತಾರೆ, ಮನೆಯಲ್ಲಿರ್ತಾರೆ, ಆಕ್ಸಿಜನ್ ಲೆವೆಲ್ ಎಲ್ಲ ಚೆಕ್ ಮಾಡ್ಕೊಂಡಿರಲ್ಲ, ಏನೋ ಒಂಚೂರು ಆಗಿದೆ ಬಿಡು ಅಂತೇಳಿ ಮನೆಯಲ್ಲಿರ್ತಾರೆ. ಪರಿಣಾಮ ಏನಾಗುತ್ತೆ ಅಂದರೆ ಕೊನೆಯ ಕ್ಷಣದಲ್ಲಿ ಆಸ್ಪತ್ರೆಗೆ ಬಂದಾಗ ಬೇಕಾಗಿರುವಂಥ ವ್ಯವಸ್ಥೆ ದಿಢೀರ್ ಅಂತ ಸಿಗಲ್ಲ. ಎಲ್ಲರೂ ಗಾಂಧಿನಗರ ನನ್ನ ಸಹೋದರಿ ಚೇತನ್ ನನ್ನೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಚೇತನ್, ಈಗ ಕೋವಿಡ್ನಿಂದನೇ ಮೃತಪಟ್ಟಿರೋದ್ರಿಂದ ಎಷ್ಟು ದಿನಗಳಿಂದ ಅವರು ಮನೆಯಲ್ಲೇ ಇದ್ರು? ಎಲ್ಲಾದರೂ ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ತಗೊಳ್ತಾ ಇದ್ರು ಅಥವಾ ಮನೆಯಲ್ಲೇ ಇದ್ದು ಆಸ್ಪತ್ರೆಗೆ ಬಂದಾಗ ಏನಿದು? ಅರುಣ್, ಖಂಡಿತವಾಗಿಯೂ ಬೆಳಗಾವಿ ಆಸ್ಪತ್ರೆಯಲ್ಲಿ ಸರಣಿ ಸಾವುಗಳು ಮುಂದುವರೆದಿದೆ ಅಂತ ಹೇಳ್ಬೋದು. ಏನು ಈ ವ್ಯಕ್ತಿ ರವಿ ಬೆಟ್ಗೇರಿ ಶಿವಾಜಿನಗರದ ವ್ಯಕ್ತಿ ಕೇವಲ 20 ನಿಮಿಷಗಳ ಹಿಂದಷ್ಟೇ ಆಸ್ಪತ್ರೆಗೆ ಬಂದಿರ್ತಾರೆ. ನಂತರ 20 ನಿಮಿಷಗಳ ನಂತರ ಹೆಣವಾಗಿ ಹೊರ ಬಂದಿರತಕ್ಕಂಥದ್ದು. ಈತ ಮನೆಯಲ್ಲೇ ಚಿಕಿತ್ಸೆ ಪಡಿತಿದೆ ಅಂತ ಹೇಳಲಾಗ್ತಾ ಇದೆ. ಏನು ಅಜಿತ್ರೋಮೈಸಿನ್ ಆಗಿರ್ಬೋದು, ವೈದ್ಯರ ಸಲಹೆ ಮೇರೆಗೆ, ಲೋಕಲ್ ವೈದ್ಯರ ಸಲಹೆ ಮೇರೆಗೆ ಮನೆಯಲ್ಲೇ ಚಿಕಿತ್ಸೆ ಪಡಿತಿದ್ದ. ಏಕಾಏಕಿ ಏನು ಆಕ್ಸಿಜನ್ ಲೆವೆಲ್ ಕಡಿಮೆ ಆದ ಪರಿಣಾಮ ಆಸ್ಪತ್ರೆಗೆ ಬಂದಿದ್ದಾರೆ. ಹೀಗಾಗಿ ವೈದ್ಯರು ಕೂಡ ಪ್ರಯತ್ನ ಪಟ್ಟರು ಕೂಡ ಆತನನ್ನು ಉಳಿಸಿಕೊಳ್ಳಲಾಗಲಿಲ್ಲ. ಕೇವಲ 20 ನಿಮಿಷದಲ್ಲಿ ಆತನ ಪ್ರಾಣ ಪಕ್ಷಿ ಹಾರಿ ಹೋಗಿರ್ತಕ್ಕಂಥದ್ದು. ಹೀಗಾಗಿ ಒಂದ್ ಕಡೆ ಕುಟುಂಬದ ಆಕ್ರಂದನವು ಮುಗಿಲು ಮುಟ್ಟಿದ್ದು ವೈದ್ಯರ ವಿರುದ್ಧ ಅವರ ಕುಟುಂಬಸ್ಥರು ಸಾಕಷ್ಟು ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಅರುಣ್. ಓಕೆ ಚೇತನ್, ನಿಮ್ಮೆಲ್ಲ ಮಾಹಿತಿಗೆ ಧನ್ಯವಾದಗಳು.